press the bell icon on the YouTube app and never miss another update. Hi student, I hope all are fine and safe at home. So today I am going to discuss with you a new chapter, that is fractions. So ivattu fractions new chapter bagge discuss madana. So ee chapter alli fraction andre enu adru bagge neevu tilkoltira. Next fraction of a region, fraction of a collection andre enu adru bagge tilkoltira. So next type of fraction, that is unit fraction bagge discuss martira. नेक्स्ट इक्विवेलेंट फ्रैक्शन फ्रैक्शन्स इक्विवेलेंट फ्रैक्शन्स हेगे फाइंड आउट माडबेकु अन्नोदन्न नीवु डिस्कस माड्तीरा. नेक्स्ट फ्रैक्शन्स रिलेटेड वर्ड प्रॉब्लम्स डिस्कस माड्तीरा. ओके सो ईग फ्रैक्शन, सो फ्रैक्शन अंद्रे डेफिनेशन एनु, फ्रैक्शन इज ए पार्ट आफ् ए होल नंबर. फ्रैक्शन इज ए पार्ट आफ् ए whole number. Fraction is a part of a whole number. So fraction andre enu, part, whole number or whole. Ondu whole alli adanna part maadi naavu torustivalla adanne fraction anta kariti. For example illi circle ide haudalva, circle enu idanna whole anta naavu consider maadana. ओके सो आर चपाती इदे अंत नीवु इमेजिन माड्कोळ्ळ्रि हौदल्वा. सो इदु चपाती. सो नीवु एनु माड्तीरा, नीवु फोर फ्रेंड्स इर्तीरा हौदल्वा. सो एनु माड्तीया नीनु, इदन्न पार्ट माड्तीरा, इदन्न एष्टु पार्ट माड्तीरा, टू पार्ट्स माड्तीरा. सो वन पार्ट एन नीवु तिंतीरा. सो इन्नु उळ्दिरो इन्नोंदु पार्ट अल्लि नीनु एनु माड्तीया, थ्री फ्रेंड्स गे एनु माड्तीया, शेर माड्तीया. ओकेना? ओकेना? सो इदेनो वन पार्टन नीन तिंतिया, वन पार्टन थ्री फ्रेंड्स के शेर मारती. सो इदन्न फ्रैक्शन अल्ली हेगे तोरिस्तीरा, इदु होल हौदल्वा. सो इदन्न एष्टु पार्ट माडिदीरा, टू पार्ट माडबेकु, टू पार्ट आगिदे हौदल्वा. सो टू पार्ट आगिदे. सो वन पार्टन एनु माडिदीया, फोर फ्रेंड्स के डिस्ट्रिब्यूट माडिदीवि. ओकेना? सो ई तर एनु वन टू पार्ट आगे पार्टन टू पार्ट माडिदीरा. सो होल टू पार्ट माडिदीरा हौदल्वा. सो वन पार्टन वन पार्टली फोर थ्री फ्रेंड्स के सो ऐन माडिदीया, शेर माडिदीया थ्री फ्रेंड जोते हौदल्वा. सो हागरे नीन एष्टु पार्ट तिंदिदीया, सेम ई होल ई चपाती इदेल्ल टू पार्ट आगिदे हौदल्वा. सो टू पार्टली वन पार्टन नीन तिंदिदीया. ओकेना? सो ई तर ऐन माड्तीवि. So fraction is a part of a whole. ಈ ತರ ನಾವು ಏನು ಮಾಡ್ತೀವಿ, ಫ್ರ್ಯಾಕ್ಷನ್ ನಂಬರ್ಸ್ನ ಈ ತರ ನಾವು ಹೋಲ್ ಅಲ್ಲಿ ಪಾರ್ಟ್ ಮಾಡಿ ಡಿನೋಟ್ ಮಾಡ್ತೀವಿ. ಓಕೆನಾ? ಈಗ ಫಾರ್ ಎಕ್ಸಾಂಪಲ್ ಆಪಲ್ ಇದೆ ಹೌದಲ್ವಾ. ಸೊ ಮಮ್ಮಿ ಏನು ಮಾಡ್ತಾರೆ, ಆಪಲ್ನ ತ್ರೀ ಪೀಸ್ ಕಟ್ ಮಾಡ್ತಾರೆ. ಎಷ್ಟು ಪೀಸ್ ಕಟ್ ಮಾಡ್ತಾರೆ, ತ್ರೀ ಪೀಸ್ ಕಟ್ ಮಾಡ್ತಾರೆ. ಸೊ ಒನ್ ಪಾರ್ಟ್ ನಿಮಗೆ ಕೊಡ್ತಾರೆ ಹೌದಲ್ವಾ. ಸೊ ಇನ್ನು ಎರಡು ಪಾರ್ಟ್ ನಿಮ್ಮ ಸಿಸ್ಟರಿಗೆ ಕೊಡ್ತಾರೆ. ಸೊ ನಿಮಗೆ ಎಷ್ಟು ಪಾರ್ಟ್ ಕೊಟ್ಟರು, ಆ್ಯಪಲಿಂದ ಎಷ್ಟು ಪಾರ್ಟ್ ಆಗಿದೆ, ಒನ್ ಟೂ ತ್ರೀ ಪಾರ್ಟ್ ಆಗಿದೆ. ಸೊ ನಿಮಗೆ ಎಷ್ಟು ಪಾರ್ಟ್ ಕೊಟ್ಟಿದ್ದಾರೆ, ಒನ್ ಪಾರ್ಟ್ ನಿಮಗೆ ಕೊಟ್ಟಿದ್ದಾರೆ ಹೌದಲ್ವಾ. ಸೊ ಹಾಗಾದರೆ ಸಿಸ್ಟರ್ಗೆ ಎಷ್ಟು ಪಾರ್ಟ್ ಕೊಟ್ಟಿದ್ದಾರೆ, ಸಿಸ್ಟರ್ಗೆ ಎಷ್ಟು ಪಾರ್ಟ್ ಕೊಟ್ಟಿದ್ದಾರೆ, ಚಿಕ್ಕವಳಲ್ವಾ ಅದಕ್ಕೆ ಎಕ್ಸ್ಟ್ರಾ ಕೊಟ್ಟಿದ್ದಾರೆ ಹೌದಲ್ವಾ. ಸೇಮ್ ಆ್ಯಪಲ್ನ ತ್ರೀ ಪಾರ್ಟ್ ಆಗಿದೆ, ಒನ್ ಟೂ ತ್ರೀ ಪಾರ್ಟ್ ಆಗಿದೆ ಹೌದಲ್ವಾ. ಟೂ ಪಾರ್ಟ್ ನಿಮ್ಮ ಸಿಸ್ಟರ್ಗೆ ಕೊಟ್ಟಿದ್ದಾರೆ. ಸೊ ಇದನ್ನೇ ನಾವು ಫ್ರ್ಯಾಕ್ಷನ್ ಅಂತ ಕರಿತೀವಿ. ಸೊ ಒಂದು ಹೋಲನ್ನು ತೊಗೊಂಡು ಆ ಓಕೆನಾ, ಆ ಹೋಲನ್ನು ನಾವು ಪಾರ್ಟ್ ಮಾಡಿ ತೋರಿಸ್ತೀವಲ್ಲ, ಇದನ್ನೇ ನಾವು ಫ್ರ್ಯಾಕ್ಷನ್ ಅಂತ ಕರಿತೀವಿ. ಫ್ರ್ಯಾಕ್ಷನ್ ಈಸ್ ಎ ಪಾರ್ಟ್ ಆಫ್ ಎ ಹೋಲ್ ನಂಬರ್ ಹೌದಲ್ವಾ. ಓಕೆ, ಈ ಥರ ನಾವು ಫ್ರ್ಯಾಕ್ಷನನ್ನು ಡಿನೋಟ್ ಮಾಡ್ತೀವಿ. ಓಕೆ, ಸೊ ಹಾಗಾದ್ರೆ ಇಲ್ಲಿ ಒನ್ ಬೈ ಟೂ, ಒನ್ ಬೈ ತ್ರೀ, ಟೂ ಬೈ ತ್ರೀ ಅಂತ ನಾನು ಬರೆದೆ ಹೌದಲ್ವಾ. ಸೊ ಏನದು ಒನ್ ಬೈ ತ್ರೀ? ಸೊ ಒಂದು ಲೈನ್ ಇದೆ ಹೌದಲ್ವಾ, ಲೈನ್ ಮೇಲೆ ಲೈನ್ ಕೆಳಗೆ ಏನಿದೆ, ನಂಬರ್ ಇದೆ ಹೌದಲ್ವಾ. ಓಕೆನಾ? ಸೊ ಒನ್ ಬೈ ಟೂ ಇದೆ, ಇಲ್ಲಿ ಒನ್ ಬೈ ತ್ರೀ ಇದೆ, ನೆಕ್ಸ್ಟು ಟೂ ಬೈ ತ್ರೀ ಅಂತ ಇದೆ ಹೌದಲ್ವಾ. ಸೊ ಸೊ ಒನ್ ಬೈ ಟೂ, ಟೂ ಬೈ ತ್ರೀ, ಒನ್ ಬೈ ತ್ರೀ ಅಂತ ಇದೆ. ಸೊ ಮಿಡ್ಲಲ್ಲಿ ಏನಿದೆ, ಲೈನ್ ಇದೆ, ಮಿಡ್ಲಲ್ಲಿ ಲೈನ್ ಇದೆ. ಆ ಲೈನ್ನ ಅಪ್ಪರ್ ಪಾರ್ಟಲ್ಲಿ ಒಂದು ನಂಬರ್ ಇದೆ, ಆ ಲೈನ್ನ ಸೊ ಡೌನ್ ಪಾರ್ಟಲ್ಲಿ ಒಂದು ನಂಬರ್ ಇದೆ ಹೌದಲ್ವಾ. ಓಕೆನಾ?
ಸೊ ಅದನ್ನು ನಾವು ಏನಂತ ಕರಿತೀವಿ, ಲೈನ್ ಅಪ್ಪರ್ ಪಾರ್ಟಲ್ಲಿರೋ ನಂಬರನ್ನು, ಸೊ ಲೈನ್ನ ಡೌನ್ ಸೈಡಲ್ಲಿ ಲೋವರ್ ಪಾರ್ಟಲ್ಲಿರೋ ಲೈನನ್ನು ನಾವು ಏನಂತ ಕರಿತೀವಿ. ಸೊ ಲೈನ್ನ ಅಪ್ಪರ್ ಪಾರ್ಟಲ್ಲಿರೋ ನಂಬರನ್ನು ನಾವು ನ್ಯೂಮರೇಟರ್ ಅಂತ ಕರಿತೀವಿ. ಸೊ ಕೆಳಗಿರೋ ನಂಬರನ್ನು ಡಿನಾಮಿನೇಟರ್ ಅಂತ ಕರಿತೀವಿ. ಓಕೆನಾ? ಸೊ ಏನಂತ ಕರಿತೀವಿ, ನ್ಯೂಮರೇಟರ್ ಅಂಡ್ ಡಿನಾಮಿನೇಟರ್. ಸೊ 1/2 ಇದೆ, ಸೊ ಇದನ್ನು ನಾವು ನ್ಯೂಮರೇಟರ್ ಏನಂತ ಕರಿತೀವಿ, ನ್ಯೂಮರೇಟರ್. ಸೊ ಇದನ್ನು ಡಿನಾಮಿನೇಟರ್, ನ್ಯೂಮರೇಟರ್. ಸೊ ನೆಕ್ಸ್ಟ್ ಇದನ್ನು ಡಿನಾಮಿನೇಟರ್ ಅಂತ ಕರಿತೀವಿ. ನ್ಯೂಮರೇಟರ್ ಟೆಲ್ಸ್ ಅಬೌಟ್ ದ ಪಾರ್ಟ್ಸ್ ಬೀಯಿಂಗ್ ರೆಫರ್ಡ್, ಡಿನಾಮಿನೇಟರ್ ಟೆಲ್ಸ್ ಅಬೌಟ್ ಟೋಟಲ್ ನಂಬರ್ ಆಫ್ ಪಾರ್ಟ್ಸ್. ಸೊ ಏನು, ನ್ಯೂಮರೇಟರ್ ಟೆಲ್ಸ್ ಅಬೌಟ್ ದ ಪಾರ್ಟ್ಸ್ ಬೀಯಿಂಗ್ ರೆಫರ್ಡ್, ಡಿನಾಮಿನೇಟರ್ denominator tells about the total number of parts. So ide nodri apple indu example tagondide haudalva. So 1/3 apple indu 3 part agittu haudalva. ಸೊ ಆ್ಯಪಲಲ್ಲಿ 3 ಪಾರ್ಟ್ ಮಾಡಿದರು. ಸೊ 1 ಪಾರ್ಟ್ ನಿಮ್ಗೆ ಕೊಟ್ಟರು, ಇನ್ನು 2 ಪಾರ್ಟ್ ನಿಮ್ಮ ಸಿಸ್ಟರ್ಗೆ ಕೊಟ್ಟರು, ಹೌದಲ್ವಾ? ಸೊ ಏನು, ನ್ಯೂಮರೇಟರ್ ಟೆಲ್ಸ್ ಅಬೌಟ್ ದ ಪಾರ್ಟ್ಸ್ ಬೀಯಿಂಗ್ ರೆಫರ್ಡ್. ಸೊ ಏನು, ಎಷ್ಟು ಪಾರ್ಟ್ ಕೊಟ್ಟಿದ್ದಾರೆ, ಎಷ್ಟು ಪಾರ್ಟ್ ಯೂಸ್ ಮಾಡಿದ್ದೀನಿ ಅಂತ ನ್ಯೂಮರೇಟರ್ ಹೇಳುತ್ತೆ. ಸೊ ಡಿನಾಮಿನೇಟರ್ ಏನು ಹೇಳುತ್ತೆ, ಡಿನಾಮಿನೇಟರ್ ಟೆಲ್ಸ್ ಅಬೌಟ್ ದ ಟೋಟಲ್ ನಂಬರ್ ಆಫ್ ಪಾರ್ಟ್ಸ್. ಸೊ ಡಿನಾಮಿನೇಟರ್ ಟೋಟಲ್ ನಂಬರ್ ಆಫ್ ಪಾರ್ಟ್ಸನ್ನು ಹೇಳುತ್ತೆ. ಓಕೆನಾ? ಸೊ ಇಲ್ಲಿ ನೋಡ್ರಲ್ಲಿ ಆ್ಯಪಲ್ ಇದೆ, ಆ್ಯಪಲಿಂದ ಎಷ್ಟು ಪಾರ್ಟ್ ಆಗಿದೆ, 1, 2, 3, ಟೋಟಲ್ ಎಷ್ಟು ಪಾರ್ಟ್ ಆಗಿದೆ, 3 ಆಗಿದೆ. ಅದನ್ನು ನಾವು ಡಿನಾಮಿನೇಟರಲ್ಲಿ ಬರೀಬೇಕು. ಸೊ ನಿಮಗೆ ಎಷ್ಟು ಪಾರ್ಟ್ ಕೊಟ್ಟರು, ಸೊ 1 ಪಾರ್ಟ್ ಕೊಟ್ಟರು, ಅದನ್ನು ನ್ಯೂಮರೇಟರಲ್ಲಿ ಬರೀಬೇಕು. ಹಾಗೆ ಆ್ಯಪಲಿಂದ 3 ಪಾರ್ಟ್ ಆಗಿದೆ, ಅದನ್ನು ಏನು ಮಾಡಬೇಕು, ಡಿನಾಮಿನೇಟರಲ್ಲಿ ಬರೀಬೇಕು. ಸೊ ನಿಮ್ಮ ಸಿಸ್ಟರ್ಗೆ ಎಷ್ಟು ಪಾರ್ಟ್ ಕೊಟ್ಟರು, 2 ಪಾರ್ಟ್ ಕೊಟ್ಟರು, ಅದನ್ನು ನ್ಯೂಮರೇಟರಲ್ಲಿ ಬರೀಬೇಕು. ಓಕೆನಾ? ಸೊ ನ್ಯೂಮರೇಟರ್ ಆ್ಯಂಡ್ ಡಿನಾಮಿನೇಟರ್. ಸೊ ನಿಮಗೆ ನ್ಯೂಮರೇಟರ್ ಡಿನಾಮಿನೇಟರ್ ಯಾವುದು ಅಂತ ನಿಮಗೆ ಕನ್ಫ್ಯೂಷನ್ ಆದರೆ, ಸೊ ಲೈನ್ನ ಅಪ್ಪರ್ ಸೈಡಲ್ಲಿರೋದು ನ್ಯೂಮರೇಟರ್ ಆಗುತ್ತೆ. ಸೊ ಡೌನ್ ಸೈಡ್ ಡಿ ಫಾರ್ ಡೌನ್, ಡಿ ಫಾರ್ ಡಿನಾಮಿನೇಟರ್, ಡಿ ಫಾರ್ ಡೌನ್, ಡಿ ಫಾರ್ ಡಿನಾಮಿನೇಟರ್, ಈ ಥರ ನೀವು ನೆನ್ಪಿಡ್ಕೋಬೇಕು. ಓಕೆನಾ? ಡೌನ್ ಸೈಡಲ್ಲಿರೋದು ಡಿನಾಮಿನೇಟರ್ ಆಗುತ್ತೆ. ಸೊ ಹಾಗಾದರೆ ಲೈನ್ನ ಮೇಲಿರೋದು ನ್ಯೂಮರೇಟರ್, ಒಂದನ್ನು ಮೈಂಡಲ್ಲಿ ಇಟ್ಕೊಂಡ್ರೆ ಸೊ ಇನ್ನೊಂದು ಆಟೋಮೆಟಿಕ್ ನಿಮಗೆ ಬಂದುಬಿಡುತ್ತೆ. ಸೊ ನಿಮಗೆ ಕ್ವಶನ್ ಕೇಳ್ಬೋದು, ಸೊ ಈಗ 5/8 ಇದರಲ್ಲಿ ನ್ಯೂಮರೇಟರ್ ಯಾವುದು ಅಂತ ಕೇಳ್ಬೋದು, ಆರ್ ಡಿನಾಮಿನೇಟರ್ ಯಾವುದು ಅಂತ ಕೇಳ್ಬೋದು. ಸೊ ನ್ಯೂಮರೇಟರ್ 5 ಆಗುತ್ತೆ, ಸೊ ಡಿನಾಮಿನೇಟರ್ 8 ಆಗುತ್ತೆ. ಓಕೆನಾ? ಸೊ ಇದನ್ನು ಹೇಗೆ ರೀಡ್ ಮಾಡ್ತೀವಿ, 5/8 ಹೇಗೆ, 5/8. ಸೊ ಇದನ್ನು ಹೇಗೆ ರೀಡ್ ಮಾಡ್ತೀವಿ, 1/3, 2/3 ಆರ್ 2/3, 2/3 ಅಂತಲೂ ರೀಡ್ ಮಾಡ್ಬೋದು, ಇದನ್ನು 1/3 ಅಂತಲೂ ರೀಡ್ ಮಾಡ್ಬೋದು. ಸೊ 1/2 ಹೇಗೆ ರೀಡ್ ಮಾಡ್ಬೋದು, ಹಾಫ್ ಅಂತಲೂ ರೀಡ್ ಮಾಡ್ಬೋದು. ಹೇಗೆ ರೀಡ್ ಮಾಡ್ಬೋದು, ಹಾಫ್. ಓಕೆನಾ? ಸೊ ಫ್ರ್ಯಾಕ್ಷನ್ ಈಸ್ ಎ ಪಾರ್ಟ್ ಆಫ್ ಎ ಹೋಲ್ ನಂಬರ್ ಅಂತ ನಮಗೆ ಗೊತ್ತಾಯಿತು. ಫ್ರ್ಯಾಕ್ಷನ್ ಈಸ್ ಎ ಪಾರ್ಟ್ ಆಫ್ ಎ ಹೋಲ್ ನಂಬರ್. ಸೊ ಹಾಗಾದರೆ ಹೋಲ್ ಅಂದರೆ ನಿಮಗೆ ಏನು ಗೊತ್ತಾಯಿತು. ಸೊ ಈಗ ಈ ಹೋಲ್ ಮೇಲೇ ಎ ಹೋಲ್ ಕೆನ್ ಬಿ, ಹೋಲ್ ಮೇಲೆ ಒಂದು ಪಾಯಿಂಟ್, ಎ ಹೋಲ್ ಕೆನ್ ಬಿ, ಎ ಹೋಲ್ ಕೆನ್ ಬಿ ಎ ರೀಜನ್ ಆರ್ ಎ ಕಲೆಕ್ಷನ್. ಸೊ ಫ್ರ್ಯಾಕ್ಷನ್ ಈಸ್ ಎ ಪಾರ್ಟ್ ಆಫ್ ಎ ಹೋಲ್ ನಂಬರ್ ಅಂತ ಹೇಳಿದ್ವಿ. ಯಾವುದೇ ಒಂದು ಹೋಲ್ ತೊಗೊಂಡು ಅದನ್ನು ಪಾರ್ಟ್ ಮಾಡಿ ತೋರಿಸೋದನ್ನು ಫ್ರ್ಯಾಕ್ಷನ್ ಅಂತ ಹೇಳಿದೆ. ಸೊ ಆ್ಯಪಲನ್ನು ಪಾರ್ಟ್ ಮಾಡಿ ಫ್ರ್ಯಾಕ್ಷನ್ ಫಾರ್ಮಲ್ಲಿ ತೋರಿಸ್ದೆ. ಆ್ಯಪಲ್ ಅನ್ನೋದು ಒಂದು ಹೋಲ್ ಆಗಿತ್ತು, ಹೌದಲ್ವಾ? ಸೊ ಇಲ್ಲಿ ನೋಡ್ರಿ, ಇಲ್ಲಿ ಎ ಹೋಲ್ ಕೆನ್ ಬಿ ರೀಜನ್ ಆರ್ ಕಲೆಕ್ಷನ್. ಸೊ ಹೋಲ್ ಕೆನ್ ಬಿ ರೀಜನ್ ಆರ್ ಕಲೆಕ್ಷನ್ ಅಂದರೆ, ರೀಜನ್ ಅಂದರೆ ಅದು ಹೋಲ್ ಅನ್ನೋದು ಒಂದು ಥಿಂಗ್ ಆಗಿರ್ಬೋದು, ಕಲೆಕ್ಷನ್ ಅಂದರೆ
ಸೊ ಮೋರ್ ದೆನ್ ಒನ್ ಥಿಂಗ್ ಆಗಿರ್ಬೋದು. ಈಗ ಫಾರ್ ಎಕ್ಸಾಂಪ್ ಹೇಗೆ, ಸೊ ವೆನ್ ದ ಹೋಲ್, ವೆನ್ ದ ಹೋಲ್ ಆಬ್ಜೆಕ್ಟ್, ವೆನ್ ದ ಹೋಲ್ ಆಬ್ಜೆಕ್ಟ್, ವೆನ್ ದ ಹೋಲ್ ಆಬ್ಜೆಕ್ಟ್ ಈಸ್ ಒನ್, ಇಟ್ ಈಸ್ ಕಾಲ್ಡ್ ಎ ರೀಜನ್. ಸೊ ಹೋಲ್ ಆಬ್ಜೆಕ್ಟ್ ಒನ್ ಇದ್ರೆ ಅದನ್ನು ನಾವು ರೀಜನ್ ಅಂತ ಕರಿತೀವಿ. ಸೊ ಇಲ್ಲಿ ಏನು ಹೇಳ್ತಿದ್ದೀನಿ ಅರ್ಥ ಮಾಡ್ಕೊಳ್ರಿ, ಫ್ರ್ಯಾಕ್ಷನ್ ಇಸ್ ಎ ಪಾರ್ಟ್ ಆಫ್ ಎ ಹೋಲ್ ನಂಬರ್. ಸೊ ಇದು ಹೋಲ್ ನಂಬರನ್ನು ಬೇಕಾದ್ರೆ ನೀವು ತೆಗಿಬೋದು. ಫ್ರ್ಯಾಕ್ಷನ್ ಇಸ್ ಎ ಪಾರ್ಟ್ ಆಫ್ ಎ ಹೋಲ್. ಸೊ ಯಾವುದೇ ಒಂದು ಹೋಲನ್ನು ನಾವು ಪಾರ್ಟ್ ಮಾಡಿದಾಗ ಅದನ್ನು ನಾವು ಪಾರ್ಟ್ ಮಾಡಿ ತೋರಿಸೋದನ್ನೇ ಫ್ರ್ಯಾಕ್ಷನ್ ಅಂತ ಕರಿತೀವಿ. ಸೊ ಹಾಗಾದರೆ ಹೋಲ್ ಕೆನ್ ಬಿ ರೀಜನ್ ಆರ್ ಕಲೆಕ್ಷನ್. ಸೊ ಅದು ಹೋಲ್ ಏನಾಗುತ್ತೆ, ಒಂದು ಥಿಂಗ್ ಆಗಿರ್ಬೋದು ಆರ್ ಕಲೆಕ್ಷನ್ ಆಗಿರ್ಬೋದು. ಸೊ ಹಾಗಾದರೆ ರೀಜನ್ ಅಂದ್ರೆ ಏನು, ವೆನ್ ದ ಹೋಲ್ ಆಬ್ಜೆಕ್ಟ್ ಈಸ್ ಒನ್, ಹೋಲ್ ಆಬ್ಜೆಕ್ಟ್ ಒನ್ ಆಗಿದ್ರೆ ಅದನ್ನ ರೀಜನ್ ಅಂತ ಕರಿತೀವಿ. ಏನಂತ ಕರಿತೀವಿ, ರೀಜನ್. ಹೋಲ್ ಆಬ್ಜೆಕ್ಟ್ ಈಸ್ ಒನ್ ಅಂದ್ರೆ ಅವಾಗ ನಾನು ಆಪಲ್ ತೋರಿಸಿದೆ, ಹೌದಲ್ವಾ, ಆಪಲ್ ನ ಪಾರ್ಟ್ ಮಾಡಿದೆ, ತ್ರೀ ಪಾರ್ಟ್ ಮಾಡಿದೆ. ಸೊ ಹಾಗಾದ್ರೆ ಆಪಲ್ ಒನ್ ಇದೆ, ಹೌದಲ್ವಾ. ಹಾಗೆ ಏನು, ಚಪಾತಿ ತಗೊಂಡೆ, ಚಪಾತಿನ ತಗೊಂಡು ಟೂ ಪಾರ್ಟ್ ಮಾಡಿದೆ. ಸೊ ಹಾಗಾದ್ರೆ ಚಪಾತಿ ಅನ್ನೋದು ಏನದು, ಒನ್ ಇತ್ತು, ಒನ್ ಥಿಂಗ್ ಆಗಿತ್ತು. ಸೊ ಇದನ್ನ ನಾವು ರೀಜನ್ ಅಂತ ಕರಿತೀವಿ. ಏನಂತ ಕರಿತೀವಿ, ರೀಜನ್. ಹಾಗೆ ಸೊ ಇಲ್ಲಿ ಏನಿದೆ, ಇಲ್ಲಿ ಸೊ ಟ್ರಯಾಂಗಲ್ ಇದೆ. ಸೊ ಈ ಟ್ರಯಾಂಗಲ್ನ ನಾನು ಏನು ಮಾಡ್ತೀನಿ, ಈ ಥರ ಪಾರ್ಟ್ ಮಾಡ್ತೀನಿ. ಓಕೆನಾ, ಎಷ್ಟು ಪಾರ್ಟ್ ಮಾಡ್ತಿದ್ದೀನಿ, ಸಿಕ್ಸ್ ಪಾರ್ಟ್ ಮಾಡ್ತಿದ್ದೀನಿ. ಒನ್ ಟೂ ತ್ರೀ ಫೋರ್ ಫೈವ್, ಸಿಕ್ಸ್ ಪಾರ್ಟ್ ಮಾಡ್ತಿದ್ದೀನಿ. ಸೊ ಹಾಗಾದರೆ ರೀಜನ್ ಅಂದರೆ ಏನು, ಒಂದು ಥಿಂಗ್ ಇದ್ದರೆ, ಒಂದು ಆಬ್ಜೆಕ್ಟ್ ಇದ್ದರೆ ಅದನ್ನು ನಾವೇನಂತ ಕರಿತೀವಿ, ರೀಜನ್ ಅಂತ ಕರಿತೀವಿ. ಸೊ ಕಲೆಕ್ಷನ್ ಅಂದರೆ ಏನು ನಿಮ್ಗೆ ಗೊತ್ತೇ ಇದೆ, ಹೌದಲ್ವಾ. ಸೊ ನಿಮಗೆ ಮ್ಯಾಮ್ ಕ್ಲಾಸ್ ರೂಮಲ್ಲಿ ಹೇಳ್ತಿರ್ತಾರೆ. ಸೊ ಸಾರಿ, ಸೊ ವೆನ್ ದೇರ್ ಈಸ್ ಎ ಗ್ರೂಪ್ ಆಫ್ ಆಬ್ಜೆಕ್ಟ್ ಇಟ್ ಈಸ್ ಕಾಲ್ಡ್ ಎ ಕಲೆಕ್ಷನ್. ವೆನ್ ದೇರ್ ಈಸ್ ಎ ಗ್ರೂಪ್ ಆಫ್, ವೆನ್ ದೇರ್ ಈಸ್ ಎ ಗ್ರೂಪ್ ಆಫ್ ಆಬ್ಜೆಕ್ಟ್ಸ್, ವೆನ್ ದೇರ್ ಈಸ್ ಎ ಗ್ರೂಪ್ ಆಫ್ ಆಬ್ಜೆಕ್ಟ್ ಇಟ್ ಈಸ್ ಕಾಲ್ಡ್ ಎ ಕಲೆಕ್ಷನ್. ಸೊ ಗ್ರೂಪ್ ಆಫ್ ಆಬ್ಜೆಕ್ಟ್ಸ್ ಇದ್ರೆ ಅದನ್ನ ಕಲೆಕ್ಷನ್ ಅಂತ ಕರಿತೀವಿ. ಸೊ ಒಂದು ಆಬ್ಜೆಕ್ಟ್ ಇದ್ರೆ ನಾವೇನಂತ ಕರಿತೀವಿ, ರೀಜನ್ ಅಂತ ಕರಿತೀವಿ. ಸೊ ಗ್ರೂಪ್ ಆಫ್ ಆಬ್ಜೆಕ್ಟ್ ಇದ್ರೆ ಅದನ್ನ ಕಲೆಕ್ಷನ್ ಅಂತ ಕರಿತೀವಿ. ಸೊ ನಾನು ಏನು ಮಾಡಿದ್ದೆ, ಯಾವಾಗಲೇ ಒನ್ ಆ್ಯಪಲ್ ತೊಗೊಂಡಿದ್ದೆ. ಸೊ ಇದು ಒನ್ ಆ್ಯಪಲ್ ಇದೆ, ಇದನ್ನು ನಾವು ರೀಜನ್ ಅಂತ ಕರಿತೀವಿ. ಸೊ ಈಗ ಮೋರ್ ಆ್ಯಪಲ್ಸ್ ತೊಗೊಳ್ತೀನಿ, ನಾನು ಫೋರ್ ಆ್ಯಪಲ್ಸ್ ತೊಗೊಂಡಿದ್ದೀನಿ, ಹೌದಲ್ವಾ. ಸೊ ಇದನ್ನು ನಾವೇನಂತ ಕರಿತೀವಿ, ಕಲೆಕ್ಷನ್ ಅಂತ ಕರಿತೀವಿ. ಏನು, ವೆನ್ ದೇರ್ ಈಸ್ ಎ ಗ್ರೂಪ್ ಆಫ್ ಆಬ್ಜೆಕ್ಟ್ ಇಟ್ ಈಸ್ ಕಾಲ್ಡ್ ಕಲೆಕ್ಷನ್, ಹೌದಲ್ವಾ. ನಂತರ ಫೋರ್ ಆ್ಯಪಲ್ ಇದೆ, ಹೌದಲ್ವಾ. ಫೋರ್ ಆ್ಯಪಲಲ್ಲಿ ನಾನೇನು ಮಾಡ್ತೀನಿ, ಒಂದು ಆ್ಯಪಲನ್ನು ನನ್ನ ಫ್ರೆಂಡಿಗೆ ಕೊಡ್ತೀನಿ. ಎಷ್ಟು ಆ್ಯಪಲ್ ಇದೆ, ಫೋರ್ ಆ್ಯಪಲ್ ಇದೆ. ಸೊ ಫೋರ್ ಆ್ಯಪಲಲ್ಲಿ ಒನ್ ಟೂ ತ್ರೀ ಫೋರ್ ಆ್ಯಪಲ್ ಇದೆ, ಅದನ್ನು ಡಿನಾಮಿನೇಟರಲ್ಲಿ ಬರೀತಿದ್ದೀನಿ. ಸೊ ಒನ್ ಆ್ಯಪಲನ್ನು ನನ್ನ ಫ್ರೆಂಡಿಗೆ ಕೊಡ್ತೀನಿ. ಸೊ ಹಾಗಾದರೆ ಎಷ್ಟು ಪಾರ್ಟ್ ನನ್ನ ಫ್ರೆಂಡಿಗೆ ಕೊಟ್ಟೆ, ಒನ್ ಬೈ ಫೋರ್ ಪಾರ್ಟ್ ನನ್ನ ಫ್ರೆಂಡಿಗೆ ಕೊಟ್ಟೆ. ಸೊ ಹಾಗಾದರೆ ಎಷ್ಟು ಪಾರ್ಟ್ ನಾನು ಇಟ್ಕೊಂಡೆ, ಸೊ ಫೋರ್ ಆ್ಯಪಲ್ ಇದೆ, ಫೋರ್ ಆ್ಯಪಲಲ್ಲಿ ತ್ರೀ ಆ್ಯಪಲ್ ನಾನು ಇಟ್ಕೊಂಡೆ, ಒನ್ ಟೂ ತ್ರೀ ಆ್ಯಪಲ್, ಹೌದಲ್ವಾ. ಸೊ ಒನ್ ಆ್ಯಪಲ್ ನನ್ನ ಫ್ರೆಂಡಿಗೆ ಕೊಟ್ಟೆ, ಹೌದಲ್ವಾ. ತ್ರೀ ಆ್ಯಪಲ್, ತ್ರೀ ಬೈ ಫೋರ್ ಪಾರ್ಟ್ ನಾನು ಇಟ್ಕೊಂಡೆ. ಸೊ ಈ ಥರ ಏನು ಹೋಲನ್ನು ನಾವೇನು ಮಾಡ್ತೀವಿ, ಸೊ ಈ ಥರ ಫ್ರ್ಯಾಕ್ಷನಲ್ಲಿ ತೋರಿಸ್ತೀವಿ. ತುಂಬ ಸಿಂಪಲ್ ಇದೆ. ಫ್ರ್ಯಾಕ್ಷನ್ ಅಂದರೆ ಏನು, ಫ್ರ್ಯಾಕ್ಷನ್ ಈಸ್ ಎ ಪಾರ್ಟ್ ಆಫ್ ಹೋಲ್. ಒಂದು ಹೋಲನ್ನು ನಾವೇನು ಮಾಡ್ತೀವಿ, ಅದನ್ನು ಪಾರ್ಟ್ ಮಾಡಿ ಸೊ ಒಂದು ನಂಬರಲ್ಲಿ ತೋರಿಸ್ತೀವಿ, ಆ ನಂಬರನ್ನು ನಾವು ಫ್ರ್ಯಾಕ್ಷನ್ ಅಂತ ಕರಿತೀವಿ, ಹೌದಲ್ವಾ. ಸೊ ಹಾಗಾದರೆ ಹೋಲ್ ಅಂದ್ರೇನು, ಹೋಲ್ ಈಸ್ ರೀಜನ್ ಆರ್ ಕಲೆಕ್ಷನ್, ಹೋಲ್ ಈಸ್ ಎ ರೀಜನ್ ಆರ್ ಕಲೆಕ್ಷನ್. ಸೊ ಹಾಗಾದರೆ ಇಲ್ಲಿ ರೀಜನ್ ಮತ್ತು ಕಲೆಕ್ಷನ್ ಅನ್ನೋದು ಎರಡು ಪಾಯಿಂಟ್ ಬಂತು. ರೀಜನ್ ಅಂದರೆ ಏನು, ಒಂದು ಆಬ್ಜೆಕ್ಟ್ ಇದ್ದರೆ ಅದನ್ನು ನಾವು ರೀಜನ್ ಅಂತ ಕರಿತೀವಿ, ಆ ಒಂದು ಆಬ್ಜೆಕ್ಟನ್ನೇ ಪಾರ್ಟ್ ಮಾಡಿ ತೋರಿಸೋದು. ಸೊ ಇಲ್ಲಿ ಕಲೆಕ್ಷನ್ ಅಂದರೆ ಗ್ರೂಪ್ ಆಫ್ ಆಬ್ಜೆಕ್ಟ್ಸ್ ಇದ್ದರೆ, ಸೊ ಅದನ್ನು ನಾವು ಕಲೆಕ್ಷನ್ ಅಂತ ಕರಿತೀವಿ. ಸೊ ಇಷ್ಟು ನಿಮ್ಮ ಫ್ರ್ಯಾಕ್ಷನ್ಸಲ್ಲಿ ನೀವು ಅರ್ಥ ಮಾಡ್ಕೋಬೇಕು, ಓಕೆನಾ. ಸೊ ಫ್ರ್ಯಾಕ್ಷನ್ಸ್ ಆಫ್ ಎ ರೀಜನ್, ಹೌದಲ್ವಾ. ಸೊ ನೆಕ್ಸ್ಟ್ ಸಬ್ ಹೆಡ್ಡಿಂಗ್, ಫ್ರ್ಯಾಕ್ಷನ್ಸ್ ಆಫ್ ಎ ರೀಜನ್. ಸೊ ಅಂದರೆ ರೀಜನ್ ಅಂದರೆ ಏನು, ಮೈಂಡಲ್ಲಿ ಬಂದುಬಿಡಬೇಕು. ರೀಜನ್ ಅಂದರೆ ಒನ್ ಆಬ್ಜೆಕ್ಟ್ ಇದ್ದರೆ ಅದನ್ನು ನಾವು ರೀಜನ್ ಅಂತ ಕರಿತೀವಿ, ಹೌದಲ್ವಾ. ಏನು, ಫ್ರ್ಯಾಕ್ಷನ್ ಆಫ್ ಎ ಫ್ರ್ಯಾಕ್ಷನ್ ಆಫ್ ಎ ರೀಜನ್, ಹೌದಲ್ವಾ. ಸೊ ಹೋಲ್ ಇದೆ, ಸೊ ಈ ಥರ ಸರ್ಕಲ್ ಇದೆ,
ಆ ಈ ಥರ ಚಾಕ್ಲೇಟ್ ಇದೆ ಹೌದಲ್ವಾ ಓಕೆನಾ ಆ ಈ ಥರ ಪಿಝಾ ಪೀಸ್ ಇದೆ ಹೌದಲ್ವಾ ಸೊ ಫ್ರ್ಯಾಕ್ಷನ್ ಆಫ್ ಎ ರೀಜನ್ ಸೊ ಇದು ರೀಜನ್ ಇದೆ ಹೌದಲ್ವಾ ಸೊ ಒಂದು ಥಿಂಗ್ ಇದ್ದರೆ ಒಂದು ಆಬ್ಜೆಕ್ಟ್ ಇದ್ದರೆ ಅದನ್ನು ರೀಜನ್ ಸೊ ಇದೊಂದು ಎಕ್ಸಾಂಪಲ್ ಇದು ಒಂದು ಎಕ್ಸಾಂಪಲ್ ಇದು ಒಂದು ಎಕ್ಸಾಂಪಲ್ ಸೊ ಈ ರೀಜನ್ಸನ್ನು ಟೂ ಪಾರ್ಟ್ ಮಾಡಿದಾಗ ಈ ರೀಜನ್ಸನ್ನು ನಾವು ಟೂ ಪಾರ್ಟ್ ಮಾಡಿದಾಗ ಇದನ್ನು ನಾವೇನಂತ ಕರಿತೀವಿ ಹಾಫ್ಸ್ ಹಾಫ್ಸ್ ಏನಂತ ಕರಿತೀವಿ ಹಾಫ್ ಸೊ ಇಲ್ಲಿ ಏನಿದೆ ಒಂದು ಥಿಂಗ್ ಇದೆ ಸೊ ಟೂ ಪಾರ್ಟ್ ಮಾಡಿದ್ದೀನಿ ಹೌದಲ್ವಾ ಒನ್ ಪಾರ್ಟನ್ನು ನಾನು ಈ ಥರ ಶೇಡ್ ಮಾಡಿದ್ದೀನಿ ಸೊ ಇಲ್ಲೂ ಸಹ ಸೊ ರೀಜನ್ ಇದೆ ಒಂದು ಥಿಂಗ್ ಇದೆ ಹೌದಲ್ವಾ ಇದನ್ನು ಟೂ ಪಾರ್ಟ್ ಮಾಡಿದ್ದೀನಿ ಈ ಫಿಗರನ್ನು ಟೂ ಪಾರ್ಟ್ ಮಾಡಿದ್ದೀನಿ ಸೊ ಒನ್ ಪಾರ್ಟನ್ನು ಶೇಡ್ ಮಾಡಿದ್ದೀನಿ ಹಾಗೆ ಇಲ್ಲಿ ಟ್ರಯಾಂಗಲ್ ಇದೆ ಇದನ್ನು ಟೂ ಪಾರ್ಟ್ ಮಾಡಿ ಒನ್ ಪಾರ್ಟನ್ನು ಶೇಡ್ ಮಾಡಿದ್ದೀನಿ ಸೊ ಇದನ್ನು ಒನ್ ಬೈ ಟೂ ರೀಜನನ್ನು ಟೂ ಪಾರ್ಟ್ ಮಾಡ್ತೀವಲ್ಲ ಇದನ್ನು ನಾವು ಹಾಫ್ಸ್ ಏನಂತ ಕರಿತೀವಿ ಹಾಫ್ ಹಾಫ್ಸ್ ಅಂತ ಕರಿತೀವಿ ಏನಂತ ಕರಿತೀವಿ ಹಾಫ್ಸ್ ಇಲ್ಲಿ ಎಲ್ಲ ಸೈಲೆಂಟ್ ಆಗುತ್ತೆ ಓಕೆನಾ ಓಕೆ ಸೊ ಈಕ್ವಲ್ ಪಾರ್ಟ್ಸ್ ಆಫ್ ಎನ್ ಆಬ್ಜೆಕ್ಟ್ ಈಸ್ ಕಾಲ್ಡ್ ಯಾವುದೇ ಒಂದು ಆಬ್ಜೆಕ್ಟ್ ಆಗಿರಲಿ ಅದರಲ್ಲಿ ಈಕ್ವಲ್ ಪಾರ್ಟ್ಸನ್ನು ಮಾಡಿದಾಗ ಅದನ್ನು ನಾವು ಹಾಫ್ಸ್ ಅಂತ ಕರಿತೀವಿ ಓಕೆನಾ ಇದನ್ನು ಅಥವಾ ಒನ್ ಹಾಫ್ ಅಂತಲೂ ಕರಿತೀವಿ ಏನಂತ ಕರಿತೀವಿ ಒನ್ ಹಾಫ್ ಅಂತ ಕರಿತೀವಿ ಏನಂತ ಕರಿತೀವಿ ಒನ್ ಹಾಫ್ ಅಂತ ಕರಿತೀವಿ ಓಕೆನಾ ನೆಕ್ಸ್ಟು ಸೊ ಒನ್ ಹಾಫ್ ಆಯಿತು ನೆಕ್ಸ್ಟು ಸೇಮ್ ಇದನ್ನು ರೀಜನನ್ನು ಟ್ರಯಾಂಗಲ್ ಈ ಟ್ರಯಾಂಗಲನ್ನು ನಾನು ಏನು ಮಾಡ್ತಿದ್ದೀನಿ ತ್ರೀ ಪಾರ್ಟ್ ಮಾಡ್ತಿದ್ದೀನಿ ಸೊ ಎಷ್ಟು ಪಾರ್ಟ್ ಮಾಡ್ತಿದ್ದೀನಿ ತ್ರೀ ಪಾರ್ಟ್ ಮಾಡ್ತಿದ್ದೀನಿ ಈ ಟ್ರಯಾಂಗಲನ್ನು ಹೌದಲ್ವಾ ಸೊ ಎಷ್ಟು ಪಾರ್ಟ್ ಆಗಿದೆ ತ್ರೀ ಪಾರ್ಟ್ ಆಗಿದೆ ಹೌದಲ್ವಾ ಸೊ ಇದು ಹೇಗೆ ಬರಿತೀವಿ ಒನ್ ಟು ತ್ರೀ ಪಾರ್ಟ್ ಆಗಿದೆ ಹೌದಲ್ವಾ ಸೊ ಇದರಲ್ಲಿ ಸೊ ಒನ್ ಪಾರ್ಟ್ ನಾನೇನು ಮಾಡ್ತೀನಿ ಶೇಡ್ ಮಾಡ್ತೀನಿ ಒನ್ ಪಾರ್ಟನ್ನು ಶೇಡ್ ಮಾಡ್ತೀನಿ ಸೊ ಇದನ್ನು ಹೇಗೆ ರೀಡ್ ಮಾಡ್ತೀವಿ ಒನ್ ಥರ್ಡ್ ಹೇಗೆ ರೀಡ್ ಮಾಡ್ತೀವಿ ಒನ್ ಥರ್ಡ್ ಏನಂತ ರೀಡ್ ಮಾಡ್ತೀವಿ ಇದನ್ನು ಒನ್ ಥರ್ಡ್ ಅಂತ ನಾವು ಈ ಥರ ರೀಡ್ ಮಾಡ್ತೀವಿ ಓಕೆನಾ ಸೇಮ್ ಅದೇ ಥರ ಸೊ ಒಂದು ಹಿಂಗಿದೆ ಸೊ ಇದನ್ನು ನಾನೇನು ಮಾಡ್ತೀನಿ ಫೋರ್ ಪಾರ್ಟ್ ಮಾಡ್ತೀನಿ ಎಷ್ಟು ಪಾರ್ಟ್ ಮಾಡ್ತೀನಿ ಫೋರ್ ಪಾರ್ಟ್ ಮಾಡಿ ಒನ್ ಪಾರ್ಟನ್ನು ಏನು ಮಾಡ್ತೀನಿ ಶೇಡ್ ಮಾಡ್ತೀನಿ ಸೊ ಇದನ್ನು ಎಷ್ಟು ಪಾರ್ಟ್ ಆಗಿದೆ ಒನ್ ಟೂ ತ್ರೀ ಫೋರ್ ಪಾರ್ಟ್ ಆಗಿದೆ ಡಿನಾಮಿನೇಟ್ರಲ್ಲಿ ಬರಿತೀನಿ ಒನ್ ಪಾರ್ಟ್ ನಾನು ಶೇಡ್ ಮಾಡಿದ್ದೀನಿ ಓಕೆನಾ ಸೊ ಒನ್ ಪಾರ್ಟ್ ಶೇಡ್ ಮಾಡಿದ್ದೀನಿ ಇದನ್ನು ಹೇಗೆ ರೀಡ್ ಮಾಡ್ತೀವಿ ಒನ್ ಫೋರ್ತ್ ಹೇಗೆ ರೀಡ್ ಮಾಡ್ತೀವಿ ಒನ್ ಫೋರ್ತ್ ಒನ್ ಫೋರ್ತ್ ಅಂತ ರೀಡ್ ಮಾಡ್ತೀವಿ ಅವ್ರು ಒನ್ ಬೈ ಫೋರ್ ಅಂತಲೂ ರೀಡ್ ಮಾಡ್ಬೋದು ಒನ್ ಬೈ ಫೋರ್ ಸೊ ಫೋರ್ ಪಾರ್ಟ್ ಮಾಡಿದ್ದೀನಿ ಒನ್ ಪಾರ್ಟ್ ಶೇಡ್ ಮಾಡಿದ್ದೀನಿ ಸೊ ಸೇಮ್ ಫೋರ್ ಪಾರ್ಟ್ ಆಗಿದೆ ಈ ಫಿಗರಿಂದ ಒನ್ ಟೂ ತ್ರೀ ಫೋರ್ ಪಾರ್ಟ್ ಆಗಿದೆ ತ್ರೀ ಪಾರ್ಟ್ ಶೇಡ್ ಆಗಿಲ್ಲ ಹೌದಲ್ವಾ ಸೊ ಇದನ್ನು ಹೇಗೆ ರೀಡ್ ಮಾಡ್ತೀವಿ ತ್ರೀ ಫೋರ್ತ್ ಹೇಗೆ ತ್ರೀ ಫೋರ್ ಆರ್ ತ್ರೀ ಬೈ ಫೋರ್ ತ್ರೀ ಬೈ ಫೋರ್ ಓಕೆ ಈ ಥರ ಯಾವುದೇ ಒಂದು ರೀಜನ್ನ ಡಿವೈಡ್ ಮಾಡಿ ಈ ಥರ ಫ್ರ್ಯಾಕ್ಷನ್ ಫಾರ್ಮಲ್ಲಿ ತೋರಿಸ್ತೀವಿ ಇದನ್ನು ಫ್ರ್ಯಾಕ್ಷನ್ಸ್ ಆಫ್ ಎ ರೀಜನ್ ಅಂತ ಹೇಳ್ತೀವಿ ಸೊ ಇದರ ರಿಲೇಟೆಡ್ ಎಕ್ಸಸೈಸ್ 7.1 ಪ್ರಾಬ್ಲಮ್ಸನ್ನು ಡಿಸ್ಕಸ್ ಮಾಡೋಣ ಓಕೆ ಎಕ್ಸಸೈಸ್ 7.1 write the fraction for the colored parts write the fractions for the colored part so question in kottidare so parts maadidare ಸೊ ಅದಕ್ಕೆ ಕಲರ್ ಆಗಿದೆ ಮತ್ತು ಕಲರೂ ಆಗಿಲ್ಲ ಸೊ ನಾವು ಯಾವುದಕ್ಕೆ ಫ್ರ್ಯಾಕ್ಷನ್ ಫಾರ್ಮ್ ಬರೀಬೇಕು ಕಲರ್ಡ್ ಪಾರ್ಟಿಗೆ ಫ್ರ್ಯಾಕ್ಷನ್ ಫಾರ್ಮ್ ಬರೀಬೇಕು ಫಸ್ಟ್ ಒನ್ ಸೊ ಈ ಥರ
ಫಿಗರ್ ಇದೆ, ಫಿಗರ್ ಇಂದು ಫೋರ್ ಪಾರ್ಟ್ ಆಗಿದೆ ಹೌದಲ್ವಾ. ಫಸ್ಟ್ ಎಕ್ಸಾಂಪಲ್ ಅವರೇ ಬರೆದಿದ್ದಾರೆ ಹೌದಲ್ವಾ. ಸೊ ಈ ಫಿಗರಿಂದ ಎಷ್ಟು ಪಾರ್ಟ್ ಆಗಿದೆ? 1, 2, 3, 4 ಪಾರ್ಟ್ ಆಗಿದೆ. ಟೋಟಲ್ ಎಷ್ಟು ಪಾರ್ಟ್ ಆಗಿದೆ? 4 ಪಾರ್ಟ್ ಆಗಿದೆ. ಸೊ ಅದನ್ನ ಡಿ ಫಾರ್ ಡೌನ್, ಡಿ ಫಾರ್ ಡಿನಾಮಿನೇಟರ್ ಅಲ್ಲಿ ಡೌನ್ ಸೈಡ್ ನಂಬರ್ ಬರಿತೀವಲ್ಲ, ಅದನ್ನ ನಾವು ಡಿನಾಮಿನೇಟರ್ ಅಂತ ಕರಿತೀವಿ. ಡಿನಾಮಿನೇಟರ್ ಅಲ್ಲಿ ಬರೆಯೋಣ. ಸೊ ಕ್ವಶನ್ ಅಲ್ಲಿ ಏನು ಕೊಟ್ಟಿದ್ದಾರೆ? ರೈಟ್ ದ ಫ್ರಾಕ್ಷನ್ ಫಾರ್ ಕಲರ್ಡ್ ಪಾರ್ಟ್ ಅಂದರೆ ಕಲರ್ ಪಾರ್ಟ್ ಒಂದು ಪಾರ್ಟಿಗಾಗಿದೆ. ಸೊ 1/4 ಈ ಥರ ಬರೀ. ನೆಕ್ಸ್ಟು ಬಿ ಪ್ರಾಬ್ಲಮ್ ಹೇಗಿದೆ? ಈ ಥರ ಫಿಗರ್ ಇದೆ ಹೌದಲ್ವಾ. ಎಷ್ಟು ಪಾರ್ಟ್ ಮಾಡಿದರೆ? 3 ಪಾರ್ಟ್ ಮಾಡಿ. ಎಷ್ಟು ಪಾರ್ಟನ್ನು ಕಲರ್ ಮಾಡಿದ್ದಾರೆ? 2 ಪಾರ್ಟನ್ನು. ಸೊ ಏನು ಮಾಡಿದ್ದಾರೆ? ಈ ಥರ ಬ್ಲ್ಯಾಂಕ್ ಕೊಟ್ಟಿದ್ದಾರೆ ಹೌದಲ್ವಾ. ಸೊ ಫಿಗರಿಂಗ್ 3 ಪಾರ್ಟ್ ಮಾಡಿದ್ದಾರೆ. ಸೊ ನ್ಯೂಮರೇಟರಲ್ಲಿ 2 ಬರೆದಿದ್ದಾರೆ ಅಂದರೆ 2 ಪಾರ್ಟಿ ಕಲರ್ ಆಗಿದೆ. ಸೊ ಡಿನಾಮಿನೇಟ್ರಲ್ಲಿ ನಾವು ಏನು ಬರೀಬೇಕು? ಈ ಫಿಗರ್ ಎಷ್ಟು ಟೋಟಲ್ ಪಾರ್ಟ್ ಆಗಿದೆ? 1, 2, 3 ಪಾರ್ಟ್ ಆಗಿದೆ. ಸೊ ಈ ಥರ ನಾವು ಫೈಂಡ್ ಔಟ್ ಮಾಡಿ ಫಿಗರನ್ನು ನೋಡಿ ಫ್ರ್ಯಾಕ್ಷನ್ನ ಬರಿಬೇಕು. ಸೊ ಹಾಗೆ ಸಿ ಪ್ರಾಬ್ಲಮ್ ಇದೆ ಹೌದಲ್ವಾ. ಸಿ ಪ್ರಾಬ್ಲಮ್ ಏನಿದೆ? ಈ ಥರ ಸರ್ಕಲ್ ಇದೆ ಓಕೆನಾ. ಸರ್ಕಲ್ಗೆ ಎಷ್ಟು ಪಾರ್ಟ್ ಮಾಡಿದರೆ? 4 ಪಾರ್ಟ್ ಮಾಡಿದ್ದಾರೆ. ಸೊ ಈ ಥರ ಕ್ವಶನ್ ಇದೆ ಈ ಥರ ಹೌದಲ್ವಾ. ಸೊ ಹೇಗಿದೆ? ಈ ಥರ ಇದೆ ಕ್ವಶನ್ ಹೌದಲ್ವಾ. ಸೊ ಎಷ್ಟು ಪಾರ್ಟ್ ಆಗಿದೆ ಫಿಗರಿಂದು? 1, 2, 3, 4 ಪಾರ್ಟ್. ಎಲ್ಲಿ ಬರೀಬೇಕು? ಟೋಟಲ್ ಪಾರ್ಟ್ ಎಲ್ಲಾಗಿದೆ ಅಂದರೆ ಡಿನಾಮಿನೇಟರಲ್ಲಿ ಬರೀಬೇಕು. ಸೊ ಆಲ್ರೆಡಿ 4 ಇದೆ. ಸೊ ಅದರ ನ್ಯೂಮರೇಟರಲ್ಲಿ ಏನು ಬರೀಬೇಕು ನಾವು? ಕ್ವಶನ್ ಏನು ಹೇಳಿದರೆ? ರೈಟ್ ದ ಫ್ರ್ಯಾಕ್ಷನ್ ಫಾರ್ ದ ಕಲರ್ ಪಾರ್ಟ್ ಅಂದರೆ ಕಲರ್ ಪಾರ್ಟ್ ಯಾವುದಿದೆ ಅದು ಫ್ರ್ಯಾಕ್ಷನಲ್ಲಿ ಬರೀಬೇಕು. ಸೊ ಟೋಟಲ್ ಪಾರ್ಟ್ 4 ಆಗಿದೆ ಅಂದರೆ ಎಷ್ಟು ಪಾರ್ಟಿ ಕಲರ್ ಆಗಿದೆ? 1, 2, 3 ಪಾರ್ಟ್ ಇದೆ. ಸೊ ಅದನ್ನು ನ್ಯೂಮರೇಟರಲ್ಲಿ ಬರೀಬೇಕು ಓಕೆನಾ. ನೆಕ್ಸ್ಟು ಸೊ ನೆಕ್ಸ್ಟ್ ಡಿ ಪ್ರಾಬ್ಲಮ್. ಸೊ ಈ ಥರ ಟ್ರಯಾಂಗಲ್ ಇದೆ. ಸೊ ಟ್ರಯಾಂಗಲ್ನ ಪಾರ್ಟ್ ಮಾಡಿದ್ದಾರೆ. ಸೊ ಈ ಥರ ಕಲರ್ ಆಗಿದೆ ಹೌದಲ್ವಾ. ಸೊ ನಾವು ಫೈಂಡ್ ಔಟ್ ಮಾಡಬೇಕು. ನ್ಯೂಮರೇಟರಲ್ಲಿ ಆಲ್ರೆಡಿ ನಂಬರ್ ಇದೆ. ಸೊ ಡಿನಾಮಿನೇಟರ್ ಫೈಂಡ್ ಔಟ್ ಮಾಡಬೇಕು ಹೌದಲ್ವಾ. ಸೊ ನ್ಯೂಮರೇಟರಲ್ಲಿ 1 ನಂಬರ್ ಅಂದರೆ ಸೊ 1 ಪಾರ್ಟ್ ಆಲ್ರೆಡಿ ಕಲರ್ ಆಗಿದೆ. ಸೊ ಹಾಗಾದರೆ ಡಿನಾಮಿನೇಟರಲ್ಲಿ ಏನು ಬರೀಬೇಕು? ಟೋಟಲ್ ಎಷ್ಟು ಪಾರ್ಟ್ ಇದೆ ಅನ್ನೋದನ್ನು ಬರೀಬೇಕು ನಾವು. ಸೊ ಈ ಟ್ರಯಾಂಗಲ್ನ ಎಷ್ಟು ಪಾರ್ಟ್ ಡಿವೈಡ್ ಮಾಡಿದರೆ? 1, 2, 3 ಪಾರ್ಟ್. ಸೊ 3 ಪಾರ್ಟ್ ಡಿವೈಡ್ ಮಾಡಿದರೆ 1 ಪಾರ್ಟ್ ಕಲರ್ ಆಗಿದೆ ಓಕೆನಾ. ನೆಕ್ಸ್ಟು ಫಸ್ಟ್ ಮೇನ್ನ ರಿಮೈನಿಂಗ್ ಪ್ರಾಬ್ಲಮ್ಸ್ ನೀವೇ ಮಾಡಬೇಕಾಗುತ್ತೆ. ಸೊ ಸೆಕೆಂಡ್ ಮೇನ್ ಪ್ರಾಬ್ಲಮ್ಸ್ ಡಿಸ್ಕಸ್ ಮಾಡ್ತಿದ್ದೀನಿ. ಸೆಕೆಂಡ್ ಮೇನ್ ಎ ಪ್ರಾಬ್ಲಮ್, ಪುಟ್ ಎ ಟಿಕ್ ರೈಟ್ ಆನ್ ದ ಶೇಪ್ಸ್ ವೇರ್ 1/2 ಈಸ್ ಕಲರ್ಡ್. ಈ ಥರ ಫಿಗರ್ ಇದೆ. ಪುಟ್ ಎ ಟಿಕ್ ರೈಟ್, ರೈಟ್ ಮಾರ್ಕ್ ಟಿಕ್ ಆಗಬೇಕು. ಯಾವ ಶೇಪ್ಸಿಗೆ ವೇರ್ 1/2 ಈಸ್ ಕಲರ್ಡ್. ಸೊ ಆ ಶೇಪನ್ನು 2 ಪಾರ್ಟ್ ಮಾಡಿರಬೇಕು ಓಕೆನಾ. ಶೇಪನ್ನು 2 ಪಾರ್ಟ್ ಮಾಡಿ 1 ಪಾರ್ಟ್ ಕಲರ್ ಆಗಿರಬೇಕು. 1/2 ಅಂದರೆ ಸೊ ಆ ಶೇಪ್ನ ಟೋಟಲ್ ಪಾರ್ಟ್ಸ್ 2 ಆಗಿರಬೇಕು. ಸೊ ಮೇಲಿರೋ ಪಾರ್ಟ್ ಕಲರ್ ಆಗಿರೋ ಪಾರ್ಟ್ ಓಕೆನಾ. ಸೊ ಹಾಗಾದ್ರೆ ಈ ಶೇಪ್ ಇದೆ ಹೌದಲ್ವಾ. ಸೊ ಈ ಶೇಪಿಗೆ ಎಷ್ಟು ಪಾರ್ಟ್ ಮಾಡಿದ್ದಾರೆ? 1, 2 ಪಾರ್ಟ್ ಮಾಡಿದ್ದಾರೆ ಹೌದಲ್ವಾ. ಸೊ 1 ಪಾರ್ಟ್ ಕಲರ್ ಆಗಿದೆ. ಸೊ ಹಾಗಾದರೆ ಇದು ಶೇಪ್ ಕರೆಕ್ಟ್ ಇದೆ, ರೈಟ್ ಮಾರ್ಕ್. ಸೊ ಸೆಕೆಂಡ್ ಒನ್, ಸೊ ಈ ಥರ ಟಿ ಶೇಪ್ ಇದೆ ಹೌದಲ್ವಾ. ಸೊ ಈ ಥರ ಶೇಡ್ ಮಾಡಿದ್ದಾರೆ, ಕಲರ್ ಮಾಡಿದ್ದಾರೆ ಹೌದಲ್ವಾ. ಸೊ ಇಲ್ಲಿ ಈಕ್ವಲ್ ಪಾರ್ಟ್ ಆಗಿಲ್ಲ, ಬಟ್ ಪಾರ್ಟ್ ಆಗಿದೆ. ಸೊ ಎಷ್ಟು ಪಾರ್ಟ್ ಮಾಡಿದ್ದಾರೆ ಈ ಶೇಪಿಂದು? ಸೊ ಇದು ಒಂದು ಸ್ಮಾಲ್ ಪಾರ್ಟ್ ಆಗಿದೆ, ರಿಮೇನಿಂಗ್ ಇದು ಒಂದು ಪಾರ್ಟ್ ಹೌದಲ್ವಾ. 2 ಪಾರ್ಟ್ ಮಾಡಿದರೆ 1 ಪಾರ್ಟ್ ಕಲರ್ ಆಗಿದೆ ಹೌದಲ್ವಾ. ಸೊ ಇದು ಕರೆಕ್ಟ್. ನೆಕ್ಸ್ಟು ಥರ್ಡ್ ಒನ್ ಪ್ರಾಬ್ಲಮ್. ಸೊ ಶೇಪ್ ಹೇಗಿದೆ? ಸೊ ಈ ಥರ ಶೇಪ್ ಇದೆ ಓಕೆನಾ. ಸೊ ಈ ಥರ ಕಲರ್ ಮಾಡಿದ್ದಾರೆ ಹೌದಲ್ವಾ. ಸೊ ಹಾಗಾದರೆ ಈ ಶೇಪನ್ನು ಎಷ್ಟು ಪಾರ್ಟ್ ಮಾಡಿದ್ದಾರೆ? 1, 2 ಪಾರ್ಟ್ ಮಾಡಿದ್ದಾರೆ ಹೌದಲ್ವಾ. 2 ಪಾರ್ಟ್ ಮಾಡಿದರೆ ಅದನ್ನು ಡಿನಾಮಿನೇಟ್ರಲ್ಲಿ ಬರಿತಿದ್ದೀನಿ. 1 ಪಾರ್ಟನ್ನು ಏನು ಮಾಡಿದರೆ? ಕಲರ್ ಮಾಡಿದರೆ ಅದನ್ನು ನ್ಯೂಮರೇಟರಲ್ಲಿ ಬರಿತಿದ್ದೀನಿ. ಸೊ ಹಾಗಾದರೆ ಇದು 1/2 ಪಾರ್ಟ್ ಕರೆಕ್ಟ್ ಇದೆ ಓಕೆನಾ. ಸೊ ಹಾಗೆ ಡೈರೆಕ್ಟು ಸಿಕ್ಸ್ತ್ ಪ್ರಾಬ್ಲಮ್ ಮಾಡ್ತಿದ್ದೀನಿ. ಈ ಥರ ಫಿಗರ್ ಇದೆ
ಹೌದಲ್ವಾ? ಸೊ ಈ ಥರ ಶೇಡ್ ಮಾಡಿದ್ದಾರೆ, ಹೌದಲ್ವಾ? ಸೊ ಎಷ್ಟು ಪಾರ್ಟ್ ಮಾಡಿದ್ದಾರೆ ಈ ಫಿಗರಿಂದು? 1, 2, 3, 4 ಪಾರ್ಟ್ ಮಾಡಿದ್ದಾರೆ, ಹೌದಲ್ವಾ? 1, 2, 3, 4 ಪಾರ್ಟ್ ಮಾಡಿದರೆ ಎಷ್ಟು ಪಾರ್ಟ್ ಕಲರ್ ಮಾಡಿದ್ದಾರೆ? 1, 2, 3 ಪಾರ್ಟ್ ಕಲರ್ ಮಾಡಿದ್ದಾರೆ. ಸೊ ನಾವು ಯಾವುದು ಟಿಕ್ ಹಾಕಬೇಕು? ಫಿಗರು 2 ಪಾರ್ಟ್ ಆಗಿರಬೇಕು, ಸೊ 1 ಪಾರ್ಟ್ ಶೇಡ್ ಆಗಿರಬೇಕು, ಓಕೆನಾ? ಸೊ ಹಾಗಾದರೆ ಇದು ರಾಂಗ್. ಸೊ ನೆಕ್ಸ್ಟು ಇದೇ ಥರ ರಿಮೇನಿಂಗ್ ಪ್ರಾಬ್ಲಮ್ಸನ್ನು ನೀವು ಮಾಡಬೇಕಾಗುತ್ತೆ. ಸೊ ನೆಕ್ಸ್ಟ್ ಈಗ ಥರ್ಡ್ ಮೇನ್ ಪ್ರಾಬ್ಲಮ್ಸನ್ನು ಡಿಸ್ಕಸ್ ಮಾಡೋಣ. ಥರ್ಡ್ ಮೇನ್ ಅಲ್ಲ, ಸೆಕೆಂಡ್ ಮೇನ್ ಬಿ ಪ್ರಾಬ್ಲಮ್. ಎ ಪ್ರಾಬ್ಲಮ್ ಡಿಸ್ಕಸ್ ಮಾಡಿದ್ವಿ, ಬಿ ಪ್ರಾಬ್ಲಮ್. ಪುಟ್ಟಿಯೆ ಟಿಕ್ ರೈಟ್ ಆನ್ ದ ಶೇಪ್ಸ್ ವೇರ್ 1/3 ಈಸ್ ಕಲರ್ಡ್. ಸೊ 1/3 ಈಸ್ ಕಲರ್ಡ್ ಅಂದರೆ ಇಲ್ಲಿ ಅರ್ಥ ಮಾಡ್ಕೊಳ್ರಿ, ಶೇಪನ್ನು 3 ಪಾರ್ಟ್ ಮಾಡಿರಬೇಕು, ಹೌದಲ್ವಾ? ಸೊ ಟೋಟಲ್ ಪಾರ್ಟ್ ಎಷ್ಟು ಮಾಡಿರಬೇಕು? 3 ಪಾರ್ಟ್, ಅದು ಡಿನಾಮಿನೇಟರ್ಲಿ ತೋರಿಸ್ತಿದೆ, ಹೌದಲ್ವಾ? 1 ಪಾರ್ಟ್ ಕಲರ್ ಆಗಿರಬೇಕು, ಓಕೆನಾ? ಸೊ ಫಸ್ಟ್ ಒನ್, ಸೊ ಈ ಥರ ಟ್ರಯಾಂಗಲ್ ಇದೆ, ಹೌದಲ್ವಾ? ಸೊ ಎಷ್ಟು ಪಾರ್ಟ್ ಮಾಡಿದ್ದಾರೆ? 3 ಪಾರ್ಟ್ ಮಾಡಿದ್ದಾರೆ, ಹೌದಲ್ವಾ? ಈ ಥರ ಫಿಗರ್ ಇದೆ. ಸೊ ಟ್ರಯಾಂಗಲನ್ನು ಎಷ್ಟು ಪಾರ್ಟ್ ಮಾಡಿದ್ದಾರೆ? 1, 2, 3 ಪಾರ್ಟ್, ಟೋಟಲ್ 3 ಪಾರ್ಟ್ ಮಾಡಿದ್ದಾರೆ. ಎಷ್ಟು ಪಾರ್ಟ್ ಕಲರ್ ಆಗಿದೆ? 1 ಪಾರ್ಟ್ ಕಲರ್ ಆಗಿದೆ. ಸೊ ಹಾಗಾದರೆ, ಸೊ ಇಲ್ಲಿ ಕೊಟ್ಟಿರೋ 1/3 ಪಾರ್ಟ್ ಕರೆಕ್ಟ್ ಇದೆ, ಹೌದಲ್ವಾ? ಈ ಫಿಗರ್ಗೆ ರೈಟ್ ಮಾರ್ಕ್ ಹಾಕಬೇಕು, ಓಕೆನಾ? ಸೊ ಇಲ್ಲಿ ಡೈರೆಕ್ಟ್ 6th ಪ್ರಾಬ್ಲಮ್ ಮಾಡಿ ತೋರಿಸ್ತಿದ್ದೀನಿ. ಸೊ ಈ ಥರ ಇದೆ ಶೇಪ್, ಹೌದಲ್ವಾ? ಸೊ ಈ ಶೇಪನ್ನು ಎಷ್ಟು ಪಾರ್ಟ್ ಮಾಡಿದ್ದಾರೆ? ಈ ಥರ ಫಿಗರ್ ಇದೆ, ಹೌದಲ್ವಾ? ಎಷ್ಟು ಪಾರ್ಟ್ ಮಾಡಿದ್ದಾರೆ? 1, 2 ಪಾರ್ಟ್ ಮಾಡಿದ್ದಾರೆ. 1 and 2 ಪಾರ್ಟ್ ಮಾಡಿದರೆ ಎಷ್ಟು ಪಾರ್ಟ್ ಕಲರ್ ಮಾಡಿದ್ದಾರೆ? 1 ಪಾರ್ಟ್ ಕಲರ್ ಮಾಡಿದ್ದಾರೆ. ಸೊ 1/2 ಪಾರ್ಟ್. ಸೊ ನಾವು ಯಾವ ಪಾರ್ಟಿಗೆ ಟಿಕ್ ಹಾಕಬೇಕು? 1/3 ಪಾರ್ಟಿಗೆ ಟಿಕ್ ಹಾಕಬೇಕು. ಸೊ ಹಾಗಾದರೆ ಇದು ರಾಂಗ್, ಓಕೆನಾ? ನೆಕ್ಸ್ಟು ಥರ್ಡ್ ಮೇನ್. ಥರ್ಡ್ ಮೇನ್ ಮೀನ್ಸ್ ಸಿ ಪ್ರಾಬ್ಲಮ್. ಪುಟ್ಟಿಯೆ ಟಿಕ್ ಆನ್ ರೈಟ್ ಆನ್ ದ ಶೇಪ್ ವೇರ್ 2/3 ಈಸ್ ಕಲರ್ಡ್. 2/3 ಈಸ್ ಕಲರ್ಡ್. 3 ಈಸ್ ಕಲರ್ಡ್. ಸೊ 2/3 ಈಸ್ ಕಲರ್ಡ್ ಅಂದರೆ ಫಿಗರಿಂದು ಟೋಟಲ್ ಎಷ್ಟು ಪಾರ್ಟ್ ಆಗಿರಬೇಕು? ಫಿಗರಿಂದು ಟೋಟಲ್ 3 ಪಾರ್ಟ್ ಆಗಿರಬೇಕು. ಸೊ ಡಿನಾಮಿನೇಟರ್ಲಿ ಟೋಟಲ್ ಪಾರ್ಟ್ಸ್ ತೋರಿಸುತ್ತೆ, ಹೌದಲ್ವಾ? ಸೊ ನ್ಯೂಮರೇಟರ್ಲಿ ಎಷ್ಟು ಪಾರ್ಟ್ ಕಲರ್ ಆಗಿದೆ ಅನ್ನೋದನ್ನು ತೋರಿಸುತ್ತೆ, ಇಂಡಿಕೇಟ್ ಮಾಡುತ್ತೆ. ಸೊ ಡಿನಾಮಿನೇಟರ್ ಅಂದರೆ ಫಿಗರ್ ಟೋಟಲ್ 3 ಪಾರ್ಟ್ ಆಗಿರಬೇಕು. ಸೊ 2 ಪಾರ್ಟ್ ಕಲರ್ ಆಗಿರಬೇಕು, ಹೌದಲ್ವಾ? ಸೊ ಸಿ ಪ್ರಾಬ್ಲಮ್ ಫಸ್ಟ್ ಒನ್. ಸೊ ಫಿಗರ್ ಈ ಥರ ಇದೆ. ಸೊ ಈ ಥರ ಪಾರ್ಟ್ ಆಗಿದೆ, ಈ ಥರ ಫಿಗರ್ ಇದೆ, ಹೌದಲ್ವಾ? ಸೊ ಈ ಥರ ಶೇಡ್ ಆಗಿದೆ, ಕಲರ್ ಆಗಿದೆ. ಹಾಗಾದರೆ ಫಿಗರಿಂದ ಎಷ್ಟು ಪಾರ್ಟ್ ಮಾಡಿದ್ದಾರೆ? 1, 2, 3 ಪಾರ್ಟ್ ಮಾಡಿದ್ದಾರೆ. ಡಿನಾಮಿನೇಟ್ರಲ್ಲಿ ಬರೆಯೋಣ. ಸೊ ಎಷ್ಟು ಪಾರ್ಟ್ ಕಲರ್ ಮಾಡಿದ್ದಾರೆ? 1, 2 ಪಾರ್ಟ್ ಕಲರ್ ಮಾಡಿದ್ದಾರೆ, ಹೌದಲ್ವಾ? ಸೊ ಹಾಗಾದರೆ, ಸೊ ಯಾವ ಫ್ರ್ಯಾಕ್ಷನ್ಗೆ ನಾವು ಟಿಕ್ ರೈಟ್ ಟಿಕ್ ಮಾಡಬೇಕು? 2/3. ಸೊ ಹಾಗಾದರೆ ಇದು ಕರೆಕ್ಟ್ ಇದೆ, ಇದು ಫಿಗರ್, ಹೌದಲ್ವಾ? ಸೊ ಸೆಕೆಂಡ್ ಒನ್, ಸೊ ಫಿಗರ್ ಈ ಥರ ಇದೆ, ಹೌದಲ್ವಾ? ಸೊ ಈ ಥರ ಶೇಡ್ ಮಾಡಿದ್ದಾರೆ. ಸೊ ಫಿಗರ್ ಎಷ್ಟು ಪಾರ್ಟ್ ಆಗಿದೆ? 1, 2, 3 ಪಾರ್ಟ್ ಆಗಿದೆ. ಎಷ್ಟು ಪಾರ್ಟ್ ಶೇಡ್ ಮಾಡಿದ್ದಾರೆ? 2 ಪಾರ್ಟ್ ಶೇಡ್ ಮಾಡಿದ್ದಾರೆ. ಸೊ ಹಾಗಾದರೆ ಇದು ಫಿಗರ್ ಕರೆಕ್ಟ್ ಇದೆ, ಹೌದಲ್ವ? ನೆಕ್ಸ್ಟು ಡೈರೆಕ್ಟು ನಾನು 6th ಪ್ರಾಬ್ಲಮ್ ಮಾಡ್ತಿದ್ದೀನಿ. ಫಿಗರ್ ಈ ಥರ ಇದೆ, ಹೌದಲ್ವಾ? ಸೊ ಏನು ಮಾಡಿದ್ದಾರೆ? ಎಷ್ಟು ಪಾರ್ಟ್ ಆಗಿದೆ? 3 ಪಾರ್ಟ್ ಆಗಿದೆ, ಹೌದಲ್ವಾ? ಸೊ 3 ಪಾರ್ಟ್ ಆಗಿದೆ. ಎಷ್ಟು ಪಾರ್ಟ್ ಶೇಡ್ ಮಾಡಿದ್ದಾರೆ? 1 ಪಾರ್ಟ್ ಶೇಡ್ ಮಾಡಿದ್ದಾರೆ. ಸೊ ಆದರೆ ನಾವು ಯಾವುದಕ್ಕೆ ಟಿಕ್ ಹಾಕಬೇಕು? 2/3 ಪಾರ್ಟ್ ಇರೋ ಫಿಗರಿಗೆ ನಾವು ಟಿಕ್ ಹಾಕಬೇಕು. ಬಟ್ ಇಲ್ಲಿ ಫಿಗರ್ 3 ಪಾರ್ಟ್ ಆಗಿದೆ, ಬಟ್ ಶೇಡ್ ಆಗಿರೋದು, ಕಲರ್ ಆಗಿರೋದು ಎಷ್ಟು ಪಾರ್ಟಿಗೆ? 1 ಪಾರ್ಟಿಗೆ ಆಗಿದೆ. ಸೊ ಹಾಗಾದರೆ ಇದು ರಾಂಗ್, ಓಕೆ? ನೆಕ್ಸ್ಟು ಬಿ ಪ್ರಾಬ್ಲಮ್.
put a tick right on the shapes where 1 by 4 is colored. D problem. D, put a tick on the shapes where 1 by 4 is colored. Andre 1 by 4 is colored andre figure 4 part agirbeku haudalva. So one part is shade agirbeku or color agirbeku haudalva. So I problem. So figure ee tara ide haudalva. So ee tara part maadidare figure indu. So eshtu part agide 1 2 3 4 part agide. So eshtu part color agide illi one part color agide. So hagare avaru heliro prakara so 1 by 4 part ee figure ಇಂಡಿಕೇಟ್ ಮಾಡುತ್ತೆ. ಸೊ ಇದಕ್ಕೆ ರೈಟ್ ಮಾರ್ಕ್ ಹಾಕಬೇಕು. ಓಕೆನಾ? ಸೇಮ್ ಅದೇ ಥರ. ಸೊ ನಾನೇನು ಮಾಡ್ತಿದ್ದೀನಿ, ಸಿಕ್ಸ್ತ್ ಪ್ರಾಬ್ಲಮ್ ಡಿಸ್ಕಸ್ ಮಾಡ್ತಿದ್ದೀನಿ. ಸೊ ಈ ಥರ ಫಿಗರ್ ಇದೆ. ಹೌದಲ್ವಾ? ಈ ಥರ ಶೇಡ್ ಆಗಿದೆ ಫಿಗರಿಂದ. ಎಷ್ಟು ಪಾರ್ಟ್ ಆಗಿದೆ ಇಲ್ಲಿ? 1 2 3 4, ಮಿಡ್ಲ್ ಒನ್ ಫಿಫ್ತ್ ಪಾರ್ಟ್. ಹೌದಲ್ವಾ? 1 2 3 4 5 ಪಾರ್ಟ್ ಆಗಿದೆ. ಬಟ್ ಎಷ್ಟು ಪಾರ್ಟ್ ಶೇಡ್ ಮಾಡಿದರೆ? ಒನ್ ಪಾರ್ಟ್ ಶೇಡ್ ಆಗಿದೆ, ಹೌದಲ್ವಾ? ಬಟ್ ನಾವು ಯಾವುದಕ್ಕೆ ಕಲರ್ ಮಾಡಬೇಕು? 1 by 4 ಪಾರ್ಟ್ ಫಿಗರಿಂದ 4 ಪಾರ್ಟ್ ಆಗಿರಬೇಕು, 1 ಪಾರ್ಟ್ ಕಲರ್ ಆಗಿರಬೇಕು. ಬಟ್ ಈ ಫಿಗರಿಂದ 5 ಪಾರ್ಟ್ ಆಗಿದೆ, ಬಟ್ 1 ಪಾರ್ಟ್ ಕಲರ್ ಆಗಿದೆ. ಸೊ ಇದು ರಾಂಗ್ ಆಗುತ್ತೆ. ಓಕೆನಾ? ನೆಕ್ಸ್ಟು ರಿಮೈನಿಂಗ್ ಪ್ರಾಬ್ಲಮ್ಸ್ ನೀವೇ ಮಾಡಬೇಕಾಗುತ್ತೆ. ನೆಕ್ಸ್ಟು ಈ ಪ್ರಾಬ್ಲಮ್, ಪುಟ್ ಎ ಟಿಕ್ ರೈಟ್ ಆನ್ ದ ಶೇಪ್ಸ್ ವೇರ್ 2 by 4 ಈಸ್ ಕಲರ್ಡ್. 2 by 4 ಈಸ್ ಕಲರ್ಡ್ ಅಂದರೆ ಫಿಗರ್ 4 ಪಾರ್ಟ್ ಆಗಿರುತ್ತೆ, 2 ಪಾರ್ಟ್ ಕಲರ್ ಆಗಿರಬೇಕು. ಸೊ ಫಸ್ಟ್ ಒನ್, ಸೊ ಈ ಥರ ಫಿಗರ್ ಇದೆ. ಓಕೆನಾ? ಸೊ ಇದನ್ನು ಎಷ್ಟು ಪಾರ್ಟ್ ಶೇಡ್ ಮಾಡಿದ್ದಾರೆ, ಎಷ್ಟು ಪಾರ್ಟ್ ಆಗಿದೆ ಈ ಫಿಗರಿಂದು? 1 2 1 2 3 4 ಪಾರ್ಟ್ ಆಗಿದೆ. ಸೊ ಎಷ್ಟು ಪಾರ್ಟ್ ಕಲರ್ ಆಗಿದೆ? 1 2 ಪಾರ್ಟ್ ಕಲರ್ ಆಗಿದೆ, ಹೌದಲ್ವಾ? ಸೊ ಹಾಗಾದರೆ ಅವ್ರು ಹೇಳಿರೋ ಕ್ವಶನ್ 2 by 4 ಈ ಫಿಗರ್ ಇಂಡಿಕೇಟ್ ಮಾಡುತ್ತೆ, ಹೌದಲ್ವಾ? ಸೊ ಹಾಗಾದರೆ ಇದು ಕರೆಕ್ಟ್. ಓಕೆನಾ? ಸೊ ಇದೇ ಥರ ರಿಮೈನಿಂಗ್ ಪ್ರಾಬ್ಲಮ್ಸನ್ನು ನೀವು ಸಾಲ್ವ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಎಫ್ ಪ್ರಾಬ್ಲಮ್, ಎಫ್ ಮೇನ್, ಪುಟ್ ಎ ರೈಟ್ ಟಿಕ್ ಆನ್ ದ ಶೇಪ್ಸ್ ವೇರ್ 3 by 4 ಈಸ್ ಕಲರ್ಡ್. 3 by 4 ಈಸ್ ಕಲರ್ಡ್ ಅಂದರೆ ಫಿಗರ್ 4 ಪಾರ್ಟ್ ಆಗಿರಬೇಕು, ಬಟ್ ಕಲರ್ 3 ಪಾರ್ಟ್ ಆಗಿರಬೇಕು. ಓಕೆನಾ? ಹೇಗೆ? ಸೊ ಇಲ್ಲಿ ನೋಡ್ರಿ, ಇಲ್ಲಿ ಫಸ್ಟ್ ಪ್ರಾಬ್ಲಮ್. ಸೊ ಈ ಥರ ಫಿಗರ್ ಇದೆ. ಹೌದಲ್ವಾ? ಸೊ ಈ ಥರ ಡಿವೈಡ್ ಮಾಡಿದ್ದಾರೆ. ಓಕೆ, ಸೊ ಈ ಥರ ಶೇಡ್ ಮಾಡಿದ್ದಾರೆ. ಸೊ ಫಿಗರಿಂದ ಎಷ್ಟು ಪಾರ್ಟ್ ಆಗಿದೆ? 1 2 3 4 ಪಾರ್ಟ್ ಆಗಿದೆ, ಹೌದಲ್ವಾ? ಫಿಗರಿಂದ 4 ಪಾರ್ಟ್ ಆಗಿದೆ, ಈ ಥರ ಶೇಡ್ ಆಗಿದೆ, ಹೌದಲ್ವಾ? 1 2 3 4 ಪಾರ್ಟ್ ಆಗಿದೆ. ಎಷ್ಟು ಪಾರ್ಟ್ ಶೇಡ್ ಆಗಿದೆ? 1 2 3 ಪಾರ್ಟ್ ಶೇಡ್ ಆಗಿದೆ, ಹೌದಲ್ವಾ? ಸೊ ಅವ್ರು ಹೇಳಿರೋ ಪ್ರಕಾರ 3 by 4 ಈ ಫಿಗರ್ ಇಂಡಿಕೇಟ್ ಮಾಡುತ್ತೆ, ಫ್ರ್ಯಾಕ್ಷನ್, ಹೌದಲ್ವಾ? ಸೊ ಇದು ರೈಟ್. ಸೊ ಇದೇ ಥರ ನಿಮ್ಗೇನು ಮಾಡಬೇಕು, ರಿಮೈನಿಂಗ್ ಪ್ರಾಬ್ಲಮ್ಸನ್ನು ನೀಟಾಗಿ ನೋಡಿ, ನೀಟಾಗಿ ಫಿಗರ್ಸನ್ನು ನೋಡಿ ಎಷ್ಟು ಪಾರ್ಟ್ ಆಗಿದೆ ಅಂತ ನೀವು ಪೆನ್ಸಿಲಲ್ಲಿ ಬರ್ಕೊಳ್ರಿ. ಸೊ ಬರೆದು ಆಮೇಲೆ ಅದಕ್ಕೆ ಟಿಕ್ ಹಾಕ್ರಿ. ಸೊ ನೀವು ಪೆನ್ಸಿಲಲ್ಲಿ ಬರೆದ್ರೆ ಫಿಗರನ್ನು ನೋಡಿ ಫ್ರ್ಯಾಕ್ಷನ್ ಫಾರ್ಮ್, ಫ್ರ್ಯಾಕ್ಷನ್ ಫಾರ್ಮಲ್ಲಿ ಬರೆದಂಗೂ ಆಗುತ್ತೆ, ಪ್ರಾಕ್ಟೀಸ್ ಮಾಡ್ದಂಗೂ ಆಗುತ್ತೆ, ಮತ್ತು ಅವ್ರು ಕೊಟ್ಟಿರೋ ಫ್ರ್ಯಾಕ್ಷನ್ ಕರೆಕ್ಟ್ ಇದೆಯಾ ಇಲ್ಲ ಅಂತ ನೀವು ಫೈಂಡ್ ಔಟ್ ಮಾಡ್ದಂಗು ಆಗುತ್ತೆ. ಓಕೆನಾ? ನೆಕ್ಸ್ಟ್ ಕ್ಲಾಸಲ್ಲಿ 3rd, 4th, and 5th ಮೇನ್ ಪ್ರಾಬ್ಲಮ್ಸನ್ನು ಡಿಸ್ಕಸ್ ಮಾಡೋಣ. ನೆಕ್ಸ್ಟು ಫ್ರ್ಯಾಕ್ಷನ್ ಆಫ್ ಎ ಕಲೆಕ್ಷನ್. ಸೊ ಇವತ್ತು ಫ್ರ್ಯಾಕ್ಷನ್ ಆಫ್ ಎ ರೀಜನ್ ಏನನ್ನೋದನ್ನು ನಾವು ಡಿಸ್ಕಸ್ ಮಾಡಿದ್ವಿ. ಸೊ ಒಂದೊಂದೇ ಫಿಗರ್ ಕೊಟ್ಟರು, ಅದನ್ನು ಪಾರ್ಟ್ ಮಾಡಿದ್ದು. ನೆಕ್ಸ್ಟ್ ಕ್ಲಾಸಲ್ಲಿ ಕಲೆಕ್ಷನ್, ಸೊ ಮೋರ್ ದೆನ್ 2 ಆರ್ ಗ್ರೂಪ್ ಆಫ್ ಥಿಂಗ್ಸ್ ಆಬ್ಜೆಕ್ಟನ್ನು ಕೊಟ್ಟಾಗ ಸೊ ಅದನ್ನು ಹೇಗೆ ನಾವು ಫ್ರ್ಯಾಕ್ಷನ್ ಫಾರ್ಮಲ್ಲಿ ಬರೀಬೇಕು ಅನ್ನೋದನ್ನು ಡಿಸ್ಕಸ್ ಮಾಡೋಣ. ಥ್ಯಾಂಕ್ ಯು ಸ್ಟೂಡೆಂಟ್ಸ್.